स्टोरी क्या होता है, आपको एनिमल्स के बारे में पता है। चलो वैसे तो आप एनिमल्स के कुछ नाम बताओ, कौन कौन से है एनिमल्स, है ना? खरगोश है, कछुआ है, भालू है, शेर है, गाय है, मंकी है, स्नेक है, और क्या कहते हैं, लोमड़ी है, और बाघ है, चीता है, और मृग है ना, ये सारे। अच्छा तो ये सभी जंगल में फ्रेंड्स रहते हैं, फॉरेस्ट में सभी फ्रेंड्स रहते हैं, है ना? एक को आज हम दो ही दो एनिमल्स के बारे में मैं याद करता हूँ। ये दो एनिमल कौन कौन से है, कछुआ और खरगोश। कछुआ और खरगोश है, खरगोश और कछुआ कौन कौन है, खरगोश और कछुआ। खरगोश कौन है, रैबिट, रैबिट एंड कौन है, टॉर्टोइस, है ना? ये दो बहुत अच्छे फ्रेंड्स कौन कौन है, कछुआ और ये रैबिट, दो भी बहुत अच्छे दोस्त है। ये एक दिन क्या हुआ, एक दिन ये दो भी मिल गए जंगल में, खाने लगा रैबिट, चलो कछुआ कर आज हम रेस खेलेंगे, कुछ खेलेंगे उसमें चुनकर रेस खेलेंगे। कछुआ क्या कहा, चलो आपके मन से चलो खेलें, चलो ऐसा तो हम दोनों वो गड़ी तक जा पहुंचना, ये साथी जा, ऐसा कहने से डेढ़ साल का रेस देखने के लिए, बाबे को देखने के लिए सभी एनिमल्स आकर बैठे। चलो ऐसा तो हम सभी आपका खेल देखते हैं। दोनों भी भागने लगे, भागने का स्पर्धा रखे, कौन फर्स्ट आती कौन जीता, कौन आती वो हार, ऐसा बातचीत करके तो विभिन्न है। क्यों, ये तो मैं तो बहुत तेज होता हूँ, इसका घमंड था इसे खरगोश, वो दो भी भागने लगे, भागने लगे, ये तो क्या रैबिट फास्ट भागा और उसको पीछे वो कर देगा, वो कछुआ दिखाई दे, ये तो आने तक मैं हराम करेंगे, ऐसा सोचकर ये तो पेड़ के नीचे ट्री के नीचे सो गया था। एक ट्री था और नीचे नीचे और रैबिट सो गया, रैबिट सो गया, क्या हुआ, रैबिट सो गया, ये आराम करेंगे, रेस्ट करेंगे, रेस्ट करने लगा। कछुआ धीमे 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 भागने लगा, देखा एक रैबिट आराम से सोया हुआ था, तब क्या किया, ये रैबिट सोया कछुआ जा रहा है, देखा देखा ढेर सारे एनिमल से देखने के लिए, ये तो ये सोए छोड़ा, ये तो चल बसा, कहाँ तक वो कहाँ जा पहुँचना था, वहाँ जाकर पहुँच गया, कौन कछुआ, पहुँचने से ये तो जीत गए, क्या हुआ रैबिट अभी आया नहीं।
उसको बांधने लगा देने से ये तो ऑलरेडी पहुंच गया था। वो कछुआ क्या कहा, भैया आप तो सो रहा था, सो नहीं मैं तो जीत गया। ऐसा सोचा रैबिट का मुंह उठा कर फ्रेंड के साथ वहां से निकला। आपको ये समझ में आया कहानी का, किसे भी कमजोर मत समझना। वो क्या इससे कमजोर समझकर हम फकर से सोनानी हमें जीतने का हमारा ये छोटा हम मत अलर्ट करना, आराम मत करना, अलर्ट करना है कभी भी हमारे हमें पहला छीना चाहिए छोटा, तब तक हम किसी को कमजोर मत समझना। ये सीख आपको बिना भी नहीं, चलो एक बार ಮೊಲ ಮತ್ತು ಆಮೆ ಇವೆರಡು ಒಂದು ಕಾಡಿನಲ್ಲಿ ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಮೊಲ ಒಂದಿನ ಏನಿತ್ತು, ಆಮೆ ಆಮೆ ಚಿ ಅಂಕಲ್ ಇವತ್ತು ನಾವು ಇಬ್ಬರು ಒಂದು ರೇಸ್ ಆಟ ಆಡೋಣ, ಓಟದ ಆಟ ಆಡೋಣ ಅಂತ ಹೇಳಿದ್ರು. ಆಗ ಮೊಲ ಏನಂತು ಆಟ ಆಡೋಣ ಅಂತ ಹೇಳಿದಾಗ ಆಮೆ ಏನಿತ್ತು, ನಾನು ರೆಡಿ ಇದ್ದೀನಿ, ಓಕೆ ನಿನ್ನ ಮನೆಯಲ್ಲಿ ರೇಸ್ ಆಟ ಆಡೋಣ ಅಂತ ಹೇಳಿದ್ರು. ಆವಾಗ ಇಬ್ಬರು ರೇಸ್ಗೆ ನಿಂತ್ಕೊಂಡ್ರು. ಕಾಡಿನಲ್ಲಿದ್ದ ಉಳಿದೆಲ್ಲ ಪ್ರಾಣಿಗಳು ಇವರ ಆಟ ನೋಡಲಿಕ್ಕೆ ಅಲ್ಲಿಗೆ ಬಂದರು. ಬಂದಾಗ ಇವೆಲ್ಲ ಓಡಕ್ಕೆ ಶುರು ಮಾಡಿದ್ರು. ತುಂಬ ದೂರ ಹೋದ ಮೇಲೆ ಗುರಿ ಇಷ್ಟು ದೂರ ಮುಟ್ಟಬೇಕು ಅಂತ ಮಾತಾಡ್ಕೊಂಡಿದ್ರು. ಮತ್ತೆ ಇವು ಹೇಳಿದಾಗ ಇದು ಬಹಳ ಕಷ್ಟವಾದದ್ದು, ಒಂದು ಮರ ಸಿಕ್ಕು ಸುಸ್ತಾಯಿತು, ಸ್ವಲ್ಪ ತಿರುಗೊಂಡಾಗ ಆಮೆ ಕಾಣದೆ ಇಲ್ಲ, ಇದು ಬರೋದ್ರೊಳಗೆ ನಾನು ಸ್ವಲ್ಪ ಆರಾಮಾಗೆ ಇರೋಣ ಅಂತ ಹೇಳಿದ್ರು. ಆರಾಮ ತೋಳೋಣ ಅಂತಂದ್ರೆ ಹೇಳಿದೆ ನಿದ್ದೆ ಒಂದು ನಿದ್ದೆಯಲ್ಲಿ ಹೋದಾಗ ಆಮೆ ನೋಡ್ತು ಈ ನಿದ್ದೆ ಮಾಡ್ತಿದ್ದೆ ನೋಡಿ, ತನ್ನ ಆಶ್ರ ಹೋಗಿ ತನ್ನ ಗುರಿನ ತಾನು ಮುಟ್ಟಿತು. ಮುಟ್ಟಿದಾಗ ನಂತರ ರಾಬಿಟ್ ಬಂದು ಮೊಲ ಎದ್ಕೊಂಡಾಗ ಆಮೆ ಕಾಣಲಿಲ್ಲ ನಾನೇ ಕಷ್ಟ ಅಂತ ಮತ್ತೆ ಫಾಸ್ಟ್ ನೋಡಿದಾಗ ಆಲ್ರೆಡಿ ಆಮೆ ತನ್ನ ಗುರಿ ಮುಟ್ಟು ವಿಜಯನ್ನ ಸಾಧಿಸಿತ್ತು. ಮಕ್ಕಳೇ ಇದರಿಂದ ಏನು ತಿಳ್ಕೊತೀವಿ ಅಂತಂದ್ರೆ, ನಾವು ಎದುರುಗಡೆ ಇರೋ ಯಾವಾಗೂ ನಮಗಿಂತ ಕಡಿಮೆ, ಅವರಿಗೆ ಮುಟ್ಟಕ್ಕಾಗಲ್ಲ, ಮೈನಸ್ನ ನಾವು ತೆಗೆದಾಕಿ ನಮ್ಮ ಗುರಿನ ನಾವು ಮೊದಲು ಮುಟ್ಟಬೇಕು. ನಮ್ಮನೆ ನಮ್ಮ ಎದುರುಗಡೆ ಇರೋ ಯಾರು ಕಡಿಮೆ ಮಾಡೋದಿಲ್ಲ, ಅವರ ಸ್ಥಾನದಲ್ಲಿ ಅವರು ತುಂಬ ಬಲಶಾಲಿಗಳಾಗಿದ್ದರೆ ಬುದ್ಧಿವಂತರಾಗಿದ್ದಾರೆ. ಈ ಬುದ್ಧಿವಂತಿಕೆ ಮೊಲ ಮೊದಲೇ ತೋರಿಸಿದ್ರೆ ಮೊಲ ಗೆಲ್ತಿತ್ತು. ನಿಧಾನಗತಿಯಲ್ಲಾದರೂ ಆಮೆ ತನ್ನ ಗುರಿನ ತಾನು ಮುಟ್ಟಿತು. ಮನಸ್ಸಲ್ಲಿ ಅಹಂಕಾರ ಇರಬಾರ್ದು, ನಾನಂತೂ ಸೇರಿ ಸೇರ್ತೀನಿ, ನಾನು ಅವ್ರಿಗಿಂತ ಕಷ್ಟ ನೋಡ್ತೀನಿ, ಆದರೆ ಗುರಿ ಸೇರೋದು ಬಹಳ ಮುಖ್ಯ. ಮಕ್ಕಳೇ ಓಕೆ, ಇವತ್ತಿನ ಲೆಸನ್ನು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಓಕೆ ಚಿಲ್ಡ್ರನ್ಸ್, ಆಪು ಈ ಸ್ಟೋರಿ ಬಂದ ಮೈ ಆಲ್ರೆಡಿ ಆಪು ಈ ಸ್ಟೋರಿ ಬೇಕಲ್ಲ, ಆಪು ಈ ಸ್ಟೋರಿ ಬಹುತ್ ಅಚ್ಚೆ ದೋಸ್ತೆ ದೋಸ್ತ ಏಕ್ ದಿನ ಬಾತ್ ಚಿತ್ಮೆ ಕಹನೆ ಲಗೆ ಖರ್ಗೋಶ್ ಕಹನೆ ಲಗ ಆಜ್ ಹಮ್ ರೇಸ್ ಕಾ ಏಕ ಸ್ಪರ್ಧಾ ರಖೆಂಗೆ ಕೌನ್ ಜೀತೆ ಹೇ ದೇಖೆಂಗೆ ಓ ಜೀತನೆ ವಾಲ ವಿಜೇತ ಹೋ ಜಾಯೇಗಾ ಕಹನೆ ಸೆ ಕಚುವಾ ಕಹಾ ಈ ಕಚುವಾ ಕಚುವಾ ಮೀನ್ಸ್ ಕೌನ್ ಟೋಟರೈಸ್ ಕಹಾ ಓ ಚಲೋ ಅಚ್ಚಾ ಹಮ್ ಕೇಳೆಂಗೆ ಈ ದೋನ ಮಿಲ್ಕ ರೇಸ್ ಕಾ ಸ್ಪರ್ಧಾ ರಖೆ ರೇಸ್ ಕಾ ಸ್ಪರ್ಧಾ ದೇಖನೆ ಕೇಳಿಯೇ ಡೇಡ್ ಸಾರೆ ಅನಿಮಲ್ಸ್ ಬಿ ವಾ ಪರ್ ಆಯೆ ಈ ಸ್ಪರ್ಧಾ ಮೇ ಭಾಗತೆ ಭಾಗತೆ ಗೇ ಈ ಖರ್ಗೋಶ ಸೋನೆ ಲಗ ಎ ಬಹುತ್ ದೂರ ಅಭಿ ತಕ್ ಕಚುವಾ ನಹೀ ಆಯಾ ಹಮ್ ಥೋಡಾ ಆರಾಮ ಕರೆಂಗೆ ಜೈಸ ಆರಾಮ ಕರ್ತೆ ಕರ್ತೆ ಏ ನೀಂದ ಲಗೆ ನೀಂದ ಮೇ ಚಲೆ ಗೇ ಏ ಕಚುವಾ ಭಾಗತೆ ಭಾಗತೆ ಧೀಮಿ ಸೆ ಭಾಗ ಕರ ದೇಖಾ ಏ ದೇಖನೆ ಸೆ ಏ ಸೋಯಾ ಹುಆತಾ ಏ ಜಿ ಔರ್ ಧೀಮೆ ಧೀಮೆ ಭಾಗ ಕರ್ ಏ ಅಪ್ನಾ ಏಮ್ ಛೀ ಕರ್ ಜೀತ ಗಯಾ ವೋ ಖೇಲ್ ಮೇ ಕ
कछुआ जीता। जीतने थे बहुत खुश से सभी एनिमल्स खुश से बहुत नाचने लगा। तब ये रैबिट खरगोश आकर देखा ये ऑलरेडी जीत गया था, मुँह लटका कर बैठा। इसलिए चिल्ड्रन किसे भी हम कमज़ोर मत समझना है, अपने जगह में वो बहुत चतुर रहेगा। ओके चिल्ड्रंस, इनमें मकड़े ही आमे मत्तु मोरद कथेयल्लि इब्रु ओळ्ळे फ्रेंड्स आगिद्रु। अवरिब्रु ओंदिन ओंदु स्पर्धे एनिट्रु, ಅದು ಓಟದ ಸ್ಪರ್ಧೆ. ಇಬ್ಬರು ಓಡ್ತಾ ಓಡ್ತಾ ಆ ಮೊಲ ಬೇಗ ವೇಗವಾಗಿ ಓಡೋಗಿ ಒಂದು ಮರದ ನೆರಳಲ್ಲಿ ನಿದ್ದೆ ಮಾಡೋಕ್ಕೆ ಶುರು ಮಾಡ್ತು. ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಿದ್ದೆ ಮಾಡುವಾಗ ಆಮೆ ನಿಧಾನವಾಗಿ ಓಡ್ ಬಂದು ತನ್ನ ಗುರಿಯನ್ನು ಸೇರಿ ವಿಜಯವನ್ನು ಸಾಧಿಸ್ತು. ಇದರಿಂದ ಎಲ್ಲ ಪ್ರಾಣಿಗಳು ಖುಷಿಯಿಂದ ಕುಣಿತು ಕುಪ್ಪಳಿಸ್ತು. ಆದರೆ ಮೊಲ ತನ್ನ ಮೂರ್ಖತನದಿಂದ ಸೋತು ಮುಖ ಕೆಳ ಮಾಡಿಕೊಂಡು ಸಪ್ಪೆ ಮೊರೆ ಹಾಕ್ಕೊಂಡು ಅಲ್ಲಿಂದ ಹೊರಟೋಯ್ತು. ಅದಕ್ಕೆ ಮಕ್ಕಳೇ, ನಾವು ಎಷ್ಟೇ ಜಾಣರಾಗಿದ್ದರೂ ಇನ್ನೊಬ್ಬರು ನಮಗಿಂತ ಜಾಣರು ಅಂತ ತಿಳ್ಕೊಬೇಕು ಅಂತ ಈ ಕಥೆಯ ಒಂದು ಸಣ್ಣ ಮೊರಲ್. ಓಕೆ, ಆಚೆಗೆ ಇದು ನಿನಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ನೀವು ಮಕ್ಕಳೇ ಇದನ್ನು ನೋಡಿ ಒಂದು ಸ್ಟೋರಿನ ಹೇಳಿ.